चपली चपली नीचे बिड़ रही चपले ए समय चपली बिड़ रही चप्पल चपले चपले समय एल्ला बा चपली चपली नीचे बिड़ रही चपले ए समय चपली बिड़ रही चप्पल चपले चपले समय एल्ला बा चपली चपली नीचे बिड़ रही चपले ए समय चपली बिड़ रही चप्पल चपले चपले समय एल्ला ಒಂದೇ ಬಾ चपली चपली नीचे बिड़ रही चपले ए समय चपली बिड़ रही चप्पल चपले चपले समय एल्ला ಒಂದೇ ಬಾ चपली चपली नीचे बिड़ रही चपले ए समय चपली बिड़ रही चप्पल चपले चपले समय ಎಲ್ಲ ಒಂದೇ ಬಾ चपली चपली नीचे बिड़ रही चपले ए समय चपली बिड़ रही चप्पल चपले चपले समय ಎಲ್ಲ ಒಂದೇ ಬಾ चपली चपली नीचे बिड़ रही चपले ए समय चपली बिड़ रही चप्पल चपले चपले बाड़ा बाड़ा
ಬಂದಿದ್ದಾನೆ ಬಾಪ್ಪ ಸಮಯ ಎಲ್ಲ ಒಂದೇ ಬಾ चपली चपली नीचे बिड़ रहे चप्पल ए समय चपली बिड़ रहे चप्पल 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 समय ಎಲ್ಲ ಒಂದೇ ಬಾ चपली चपली नीचे बिड़ रहे चप्पल ए समय चपली बिड़ रहे चप्पल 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 समय ಎಲ್ಲ ಒಂದೇ ಬಾ बुलाने आ रहा है बार बार ये लोग चूती है எடப்பாடிக்குறானா अस्सलामुअलैकुम मेरे दोस्तों मेरे भाइयों चार महीना पहले मैं वीडियो बनाया था जब बाबरी मस्जिद का फैसला हमारे विरोध आया था हमारे विरोध तभी मैंने कह दिया था कि अब पूरी दुनिया का बुरा वक्त चालू हो गया अगर तुम कोरोना वायरस से बचना चाहते हो मेरे देशवासियों तो बाबरी मस्जिद हमारे हक में दो हमारे हक में तब कोरोना वायरस से तुम बच सकते हो हमारा रब बहुत बड़ा है हमारा रब बहुत बड़ा है मेरे देशवासियों हमारे हक में हमारी बाबरी मस्जिद दे दो और मुसलमान जितने भी पूरी दुनिया में सताए जा रहे पूरी दुनिया की हुकूमत से कह दू कि मुसलमानों के ऊपर जुर्म बंद कर दो कोरोना वायरस खत्म हो जाएगा मुसलमानों के ऊपर जब तक जुर्म चलेगा जब तक कोरोना वायरस खत्म नहीं हो सकता पूरी दुनिया के डॉक्टर और पूरी दुनिया के साइंटिस्ट मिलके भी इसको खत्म नहीं कर सकते इसको खत्म सिर्फ मुसलमानों के ऊपर जुर्म खत्म हुआ कोरोना वायरस खत्म हुआ याद रखना याद वेलकम टू इंडिया कोरोना वायरस हमसे नागरिकता का सबूत मांगने वालों मेरे रब की एनआरसी लागू हो गई है अब वही फैसला करेगा कौन रहेगा और कौन जाएगा कौन मारा है बोलिए तो एक बार मारा बड़ा बाबू छोटा बाबू दरोगा इंस्पेक्टर सब मारा सिपाही सब मारा कौन थाना हिंदपुरी थाना कहाँ थे रांची रांची हिंदपुरी थाना बहुत मारा बहुत मारा एफआईआर किया वो चलान कर रहा था पैसा भी लिया हाई कोर्ट उसको कैंसिल किया उसको घर भेज दो ना तुम लोग पैसा लेकर हमको उठा के ले गया और उसके बाद ले आके बहुत माई बहन का गाड़ी रोका झोला बोला दाढ़ी पकड़ के नोचा बोला पानी मांगे तो बोला पेशाब देंगे जबरदस्त
वेलकम टू इंडिया कोरोना वायरस। हमसे नागरिकता का सबूत मांगने वालों, मेरे रब की एनआरसी लागू हो गई है। अब वही फैसला करेगा कौन रहेगा और कौन जाएगा। मुसलमानों की हिफाजत फरमा, अमित शाह को चीरे पड़ो, उसे लखुआ मारो, उसका घर बर्बाद हो, उसका खानदान तबाह हो, बीजेपी सरकार बर्बाद हो, उनका पूरा खानदान तबाह हो, हमारे मुसलमानों की दुआ कबूल हो। अमित शाह को लखुआ मारो, मोदी को फांसी मारो, उसे 13 नमूने की बीमारी आओ। हेलो, अस्सलाम वालेकुम, दिस इज उवेम हियर। This is how Bangalore Shivaji Nagar is. Everybody is putting false rumor that because of coronavirus everything is shut down. Nothing is shut down. This is full. It is 12:24 in the night right now, and people are full here. See, this is Bangalore Shivaji Nagar. Sheikh Ampala. See, everybody is eating Sheikh Fal. Everybody are living their life. There is no coronavirus, nothing. No caloria, nothing. Only sheep bar. This is beef market. This is beef market. This is Darga. See, Russell market. Everything, nothing is closed. Bangalore Muslims will never sudrafai. See this. Full rush, there's no place to go. Who told you that Bangalore is closed? Who told you this? Just pause it, then again. See all of this. What? Everybody is there. Look at this. Look at show Bangalore. The crowd. See how much crowd is there. There's no place to go. People are dying here for sheath and fal. Nobody is scared about caloria. Nobody is scared about caloria. Nobody is scared about corona. Everybody is living their life. See this. This is Bangalore Shivaji Nagar. All false rumors people are spreading that Shivaji Nagar is closed down. Shivaji Nagar will never close down. Whatever happens, Shivaji Nagar is not going to close down. Please. Don't listen to these rumors. Look at this crowd. Look at it. Jesus. All sweets, sheikh, hal, biryani, kebab, roti, paratha, khaima, everything is there. Bakery also is there. Everything is open. There's nothing closed. See, pan also you're getting. Nothing is closed. Chai also is there. Nothing is closed. ಪೊಲೀಸ್ ರೀ ಇದಾರ? ಹಾ ಇದಾರ, ಅವ್ರ ಕೆಲಸ ಅವ್ರು ಮಾಡಕತ್ತಾರ. ಓಹೋ, ನಿಮ್ ಉದ್ದೇಶ ಏನ?
ನಾವು ಹೊತ್ಕೊಂಡು ಹಾಕೋಣ ನೀವ ಗಾಡಿ ಹತ್ತಿರೋ ನಾವು ಹೊರಣ ಜಗತ್ತು ಹೇಳ್ಕೊಬೇಕು ನಿಮ್ಗ ಜಗತ್ತು ಹೇಳ್ಕೊಂಡ್ರೆ ಗೊತ್ತಾಗಲ್ಲ ಏನ್ ನೋಡ್ತೀನಿ ನೋಡ್ಕೊಂಬಾರ ಅವ್ರ ಜೀವನ ಅಮ್ಮದು ಒಂದ ನಿಮ್ದು ಒಂದ ಇಲ್ಲ ಪರಂಗಿಲ್ಲ ಸಾವುಕಾರ ಮಾಲಿಂಪುರ ಊಟ ಹಿಂಗ್ ಬರ್ತೈತೆ ನೀವು ಗೊತ್ತಿಲ್ಲ ಗಾಡಿ ಅಟ್ಟು ಅಟ್ಟು ಮಾಡಿದವ್ರ ನೀವ ಇದನ್ನ ಅಟ್ಟು ಇದನ್ನೆಲ್ಲ ನಮ್ ದೇಶ ಹಿಂಗ್ ಮಾಡಿದವ್ರ ನೀವ ಇದನ್ನ ಮತ್ತು ಮತ್ತು ಹಿಂಗ್ ಮಾಡಕತ್ತೀರ ಅಂದ್ರೆ ನಿಮ್ಗೆ ಎರಡು ತಿಂಡಿರ್ಬೇಕು ನಿಮ್ಗೆ ಗಾಡಿ ಹತ್ತವ್ರ ನೀವು ತಡ ಮಾಡಿದಷ್ಟು ಕಡ್ತ ಕುಂದರ್ತಾವ್ ನೋಡಿ ಗಾಡಿ ನಮ್ ಮಕಾನ್ ನೋಡಿದ್ರು ಹೇಳ್ರಿ ಸೌಕರ್ಯ ಎಲ್ಲರೂ ಓದ್ ಹೋಗಿದ್ರು ನಮ್ ಮಕಾನ್ ನೋಡಿದ್ರು ಸೌಕರ್ಯ ಇಲ್ಲ ಅಲ್ಲ ಇದು ಕಾರ್ಯಕ್ರಮ ಮುಗುತ್ತಾರ ನಿಮ್ ಶರಗಣ ಇದ ನಮ್ ಇಂಡಿಯಾ ಬರಾಕ ನಿಮ್ ಶರಗಣ ಇದೆಲ್ಲ ಹೋಗುತ್ತಾನ ಬರಂಗಿಲ್ರಿ ಸೌಕರ್ಯ ಎಲ್ಲಾರು ಹೇಳ್ಬೇಕು ಈ ಹಾಡು ನಿಮ್ಗೆ ಒಬ್ಬರ್ಗಿರಿ ಸಿನಿಮಾ
ಸಾವುಕಾರ ನಮ್ಗ ಅಲ್ಲಿ ಹೋಗಿರ್ತೀರಿ ಹೋಗಿರಿ ಡಬಲ್ 9 ಅಯ್ಯೋ ಒಂದು ಡಬಲ್ 4 ಹುಷೇನ್ರಿ ಫೋನ್ ಹಚ್ಚಿ ನಂಬರ್ ಫೋನ್ ಹಚ್ಚಿ ಯಾರು ಡಯಲ್ ಮಾಡಿ ನಂಬರ್ ಹೇಳೋಣ ಹಚ್ಚಿರಿ ಸಾವುಕಾರ ನಿಂದ ಹೇಳಪ್ಪ ಇಟ್ಟು ಕೊಟ್ಟಬಿಡ್ರಿ ನಂಬರ್ ಇಟ್ಟು ತಗೊಂಡ್ಬಿಡ್ರಿ ಯಾಕೆ ನಿನ್ ಫೋನ್ ಎಲ್ಲೈತೆ ಟ್ರೂ ಕಲ್ಯಾಣ ನೋಡ್ರಿ ಹೇಳ್ತಾನೆ ಅರುಣ ಅಲ್ಲ ಅಡಿಕೆ ಇರ್ಬೇಕಾದ ಹದಿನೈದು ದಿವಸ ಮೀನ ಅಲ್ಲ ಏನ್ ಕೂಡಿ ಅವ್ರ ನೋಡಿ ಕೂಡಿ ನೀವು ಮೀನ ನಿಮ್ಮನೇನ್ ಹಡಬಲ್ರಿ ಒಂದು ಎದಿ ಮಾವ್ರ ನಿಮ್ದು ಮಲಿಪುರ ಮೀನಾರಿಗೆ ಇಲ್ಲಿ ಬಂದ್ರೆ ಅಲ್ಲ ಐತೆ ನಿಮ್ ದಂಧೆಗೆ ಐತೆ ಐತೆ ಅವ್ರು ಏನೋ ಫೀಲ್ ಅನ್ನೋ ಕಟ್ಟಿ ಹೇಳ್ತೀನಿ ಮಾಡ್ತಾರೆ ನೀವು ಹೇಳ್ತೀನಿ ಮಾಡ್ತಾರಲ್ಲ ಅಲ್ಲಿ ಮಲಿಪುರ ಬಿಡ್ರಿ ಅಲ್ಲಿ ಮುದೋಳ ಇತ್ತಲ್ರಿ ಅಲ್ಲಿ ದನಾಡ ಎಲ್ಲಿ ಅವರೇ ಫ್ರೆಂಡ್ಸ್ ಏನು ಮಾಡ್ತಾರೆ ನಿಮ್ಗೆ ಹೇಳ್ರಿ ಇಬ್ಬರು ನಿಮ್ಗೆ ಹೆಸರೋದ ಒಳ್ಳೆಯಲ್ಲ ನಿಮಗೆ ಐತೆ ಒಳ್ಳೆಯಲ್ಲಿ ಹಚ್ಚಿ ಗಣ ಮಕ್ಕರಿ ಹೇಳ್ತಾ ಹುಷೇನಿಗೆ ನಂಬರ್ ಐತಿಲ್ಲ ಹುಷೇನಿಗೆ ಹೇಳ್ತಿಲ್ಲ ಐತಿಲ್ಲ ಉತ್ತಮ ಏನ ಹಚ್ಚಿ ಯಾರು ಹಚ್ಚಿ ನೀವು ಹಚ್ಚಿಲ್ಲ ನಾನು ನಂಬರ್ ಹೇಳ್ರಿ ನಮ್ಗೆ 9686 4 ನಿಮ್ಗ ಯಾವ ಟೈಮ್ದಾಗ ಏನ್ ಹೊರಗ್ ಬೀಳ್ಬೇಕು ಅನ್ನೋದು ಅರಿವು ಇರ್ಲಿ ಸಾವುಕಾರ ದೇಶದಾಗ ಏನ್ ಜಾರಿ ಐತಿ ಇವತ್ತ ಏನ್ ಏನ್ ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಇವತ್ ಏನ್ ಕಾರ್ಯಕ್ರಮ ಇಟ್ಕೊಂಡಾರ ದೇಶದಾಗ ಎಲ್ಲರೂ ಮಾತಾಡಿ ನಿಮ್ಗೆ ಇಲ್ಲ ಎದಕ್ ಹಚ್ಚದೈತಿ ಬತ್ತಿ ಬತ್ತಿ ಎದಕ್ ಹಚ್ಚದೈತಿ ಈಗ ನಿಮ್ ಡೇಂಜರ್ ಸುನಿ ಮಂಗಿದ್ರ ನಾವು ಇಲ್ಲೇ ಇಲ್ಲಿ ಪೊಲೀಸ್ ಹೊಯ್ತೀವಿ ಏನ್ ಸುನಿ ಮಾಡ್ತಿ ಏನಾಗೈತಿ ಏನ್ ಮಾಡ್ತಿ ಏನ್ ನಾವ್ ಎತ್ತ ತಿರ್ಯಾಡಿ ಎದಕ್ ಹೋಗ್ಬೇಕು ಬನ್ನಿ ಯಜಮಾನ್ರೆ ವಯಸ್ಸಾದವ್ರಿಗೆ ಬೇಗ ಬರೋದು ಬನ್ನಿ ಹೋಗಿ ನಾವು ಪೊಲೀಸ್ ಮನೆ ಮನೆಗೆ ನೀವು ಕೇಳ್ತೀವಿ ಬನ್ನಿ ಸರ್ ಅವ್ರಿಗೆ ಬುದ್ಧಿ ಬೇರೆ ಹೇಳ್ತಾರೆ ಮಾಡ್ತೀರಿ ವಿಡಿಯೋ ಲೈವ್ ಲೈವ್ ಇಡು ಫೇಸ್ಬುಕ್ ಲೈವ್ ಇಡು ರಾಮಸೇನೆ ಹಾಕಿ ಬರ್ತಾ ಅದು ಕಳ್ಳ ತಡೆ ತಳಿ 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 ಹ್ಞೂ ತಡಿ ತಡಿ ಇದು ಹೇಳಿ ಆಕಡೆದು ಬಟ್ಟೆ ತಳ್ಳಿ ತಳ್ಳಿ ಹ್ಞೂ ಮುಗಿಲ ಮುಗಿಲ ಅದು ಅಲ್ಲಾಹು ಅಕ್ಬರ್
ನಮಾಜ್ ಮಾಡಂತ ಯಾರು ಹೇಳ್ರಿ ನಿಮಗ ನಮಾಜ್ ಮಾಡಂತ ಯಾರು ಹೇಳ್ರಿ ನಿಮಗ ನಮಾಜ್ ಮಾಡಂತ ಯಾರು ಹೇಳ್ರಿ ಮಸೀದಿಯಾಗ ಯಾರಿಗೆ ಪರ್ಮಿಷನ್ ಇಲ್ಲ ಯಾವ ಊರ ಮಾಡಕತ್ತಿಲ್ಲ ನೀವ್ ಯಾಕೆ ಮಾಡಕತ್ತೀರಿ ನೀವ್ ಯಾಕೆ ಮಾಡಕತ್ತೀರಿ ಅಲ್ಲ ನೀವ್ ಯಾಕೆ ಮಾಡಕತ್ತೀರಿ ಕರ್ಸಮ್ಮ ಡಿ ಎಸ್ ಪಿನ ಯಾವ ಊರ ಮಾಡಕತ್ತಿಲ್ಲ ನಮಾಜ್ ನೀವ್ ಯಾಕೆ ಮಾಡಕತ್ತೀರಿ ನೀವ್ ಯಾಕೆ ಮಾಡಕತ್ತೀರಿ ಮೂರ್ ದಿನ ನಿನ್ನೆ ಮೊದಲು ಕರ್ಸಿ ನಮಾಜ್ ಮಾಡಿಲ್ಲ ನೀವು ನೀವು ಯಾವ ಊರಾಗೈತೆ ನಮಾಜ್ ಮಾಡೋದು ಯಾವ ಊರಾಗೈತೆ ನಿಮ್ಮಿಂದಾನ ಕೊರೋನಾ ಬಂದೈತೆ ನಮ್ ದೇಶಕ್ಕೆ ನಿಮ್ಮಿಂದಾನ ಬಂದಿದ್ದು ಕೊರೋನಾ ಗೊತ್ತಾ ನಮ್ಮೂರಿಗೆ ತರಿಸ್ಬೇಕಂತ ಮಾಡ್ರಿ ನಮಾಜ್ ಮಾಡೋದು ಇಲ್ಲ ಫಸ್ಟ್ ಆಫ್ ಆಲ್ ನೀವ್ ಯಾವ ಊರ್ಲಿಂದ ಬರಾಕತ್ತೀರಿ ಯಾವ ಊರು ಮತ್ತೆ ನಾಚಿಗೆ ಇದ್ದಿಲ್ಲ ನಿನ್ಗೆ ಅರ್ವ ಇದ್ದಿಲ್ಲ ಇವ್ರ ಅನ್ನ ತಿಂದಿದ್ದಿಲ್ಲ ಏನಾಗೈತೆ ಗೊತ್ತೈತೆ ಇಲ್ಲ ಸ್ವಾಮಿ ಪೊಲೀಸ್ ಫೋನ್ ಹಚ್ಚು ಸ್ವಾಮಿ ಪೊಲೀಸ್ ಫೋನ್ ಹಚ್ಚು ನೀವು ಸಾಬ್ರಲ್ಲ ಇದಕ್ಕ ನೀವಲ್ಲ ಎಟ್ಟಿದಕ್ಕ ನೀವು ಅಷ್ಟ ನಿಂತಕ ಯಾವ ಊರ ನಮಾಜ್ ಮಾಡೋದಿಲ್ಲ ನೀವು ನಮಾಜ್ ಮಾಡಕತ್ತೀರಿ ಇಲ್ಲಿ ಮನೆ ಮಾಡ್ಬೇಕ ಯಾರ ನಿಂತಿಲ್ಲ ಹಿಂದಿಂತಕ ಯಾವ ಊರಾಗಿಲ್ಲ ನಮಾಜ್ ಮಾಡೋದ ಯಾವ ಊರಾಗ ತೋರ್ಸ್ ಪ್ರೂಫ್ ತೋರ್ಸ ಬದ್ಲೂರ ಚಪ್ಪ ತಗೊಂಡ್ ನೋಡ್ತಾರ ಒಡೆಯಮ್ಮ ಈಗ ನಿಮಗ ಒಡೆಯಮ್ಮ ಬದ್ಲೂರ ಚಪ್ಪ ತಗೊಂಡ್ ನೋಡ್ತಾರ ಒಡೆಯಮ್ಮ ನಾಚಿಗೆ ಮಾನ ಮರದ ಐತಿಲ್ಲ ಸ್ವಲ್ಪ ಆಯ್ತಾ ಇಲ್ಲ ಸಂತಾರ ದೇಶ ಸಂತಾರ ದೇಶಗಳು ಐತ ಪರ್ಮಿಷನ್ ತೋರ್ಸು ಪರ್ಮಿಷನ್ ಅಂತ ತೋರ್ಸು ಏ ಪರ್ಮಿಷನ್ ಅಂತ ತೋರ್ಸು ನಾವೇನ್ ಸಂತಾರ ಲಾಕ್ಡೌನ್ ಎದಕ್ ಮಾಡ್ರ ಲಾಕ್ಡೌನ್ ಎದಕ್ ಮಾಡ್ರ ದೇಶ ಏನ್ ನಡೋದಂತೆ ನೀವೇನ್ ಸಂತಾರ ಏ ನಿಮ್ಮ ಲಂಗ ಸೋಳ ಮಕ್ಕಳ ನಮ್ ಗುಡಿ ಮುಚ್ಚಿವೆ ಮತ್ತೆ ನಾಚಿಕೆ ನಿಮ್ಮ ನಿಮ್ಗೆ ಅರ್ವ ಐತಿ ಸ್ವಲ್ಪ ದೇಶ ಏನ್ ನಡೋದಂತೆ ದೇಶದಾಗ ಏನ್ ನಡತ ಏ ಇಲ್ಲ ನಿತ್ಕ ಇಡೀ ದೇಶ ಏನ್ ನಡುತ್ತೆ ಇಡೀ ದೇಶ ಏನ್ ನಡೋದತ್ತೆ ಅಲ್ಲೇ ನಿಂತ್ಕ ವಾಟೇರಜಿ ಜರ ಇಜ್ಜರಾಣಿ ವಾಟೇರ್ ಜರ ಇಡೀ ಇಡೀ ಊರ್ ಏನ್ ನಡೋದತ್ತೆ ನಮ್ ದೇವ್ರ ಗುಡಿಗೆ ಪರ್ಮಿಷನ್ ಐತಾ ಪರ್ಮಿಷನ್ ಐತಾ ಪ್ಲೇಸ್ ಆಗಚ್ಚು ಫೋನ್ ಹಚ್ಚ ಐತ ಸ್ವಾಮಿ ಪಾಲಿಸ್ ಅಲ್ಲಿಂತಕ ಏ ಅಲ್ಲಿಂತಕ ಅಲ್ಲಿಂತಕ ಮಾತಾಡ ಅದಕ್ಕ ಬಂದ್ವಿ ನಾವು ಸೆಂಟರ್ ಬಂದ್ ಮಾಡಿದ್ರೆ ನೀವತ್ತ ಏ ನಿಮ್ಮ ಚಂದಿ ಮಾಡಿದೆ ನಾವು ದೇಶ ನಿಮ್ಮ ಸಂಡಗೆ ದೇಶ ಏನ್ ನಡತ್ತೆ ಆ ನಾಚಿಗೆ ಅನ್ನ ತಿಂದಿರ ಯಾವ್ ತಿಂದ ಅನ್ನ ತಿಂದ ಏ ಪರ್ಮಿಷನ್ ಐತಾ ಪರ್ಮಿಷನ್ ಐತಾ ಏ ಲೆಟರ್ ಐತ ಪರ್ಮಿಷನ್ ಲೆಟರ್ ಐತೆ ನಿಮ್ ತಲೆ ಮೋಹನ್
ನಾವೇನ್ ಸಂತಂಗ ತರಗತಿ ಮಾಡಿದ್ರಿ ನಮಾಜ್ ಮಾಡ್ತಿರ್ಲ ನೀ ಮೋ ಲಂಗ ಸೋಳ ಮಕ್ಳ ಚಪ್ ಚಪ್ ತಗ ಮಾಡ್ಬಿಡ್ತೀನಿ ಮೋ ಲಂಗ ಸೋಳ ಮಕ್ಳು ಇದು ಏನ್ ತುಣಿ ಮಾಡ್ತಿರ್ಲ ನೀ ಮೋ ನಮಾಜ್ ಬಸುಡಿಗೆ ತುಣಿ ನಡತಾನ ದೇಶದಾಗ ನೀ ಮೋ ಚಪ್ಪು ತಗ ಮಾಡಿದ್ನಿ ನಾ ಚಪ್ಪಲೆ ನೀ ಮೋ ದೇಶದ ಏನ್ ಮಾಡಿದ್ಲೆ ಬಸುಡಿಗೆ ನೀ ಮಾ ತುಲ ಈಗ ಈ ಪಿ ಎಸ್ ಐ ಬರ್ತಾನೆ ಈಗ ಅಡ್ಸಕಂತ ಈಗ ತೋರಿಸ್ತೀನಿ ಎಲ್ಲ ಇಡೀ ಅದಕ್ಕ ಮಾಡೀನಿ ಚಪ್ಪಲಿ ಚಪ್ಪಲಿ ಈಚೆ ಬಿಡ್ರಿ ಚಪ್ಪಲಿ ಏ ಸಮಯ ಚಪ್ಪಲಿ ಬಿಡ್ರಿ ಚಪ್ಪಲ್ ಚಪ್ಪಲಿ ಚಪ್ಪಲಿ ಸಮಯ ಎಲ್ಲ ಒಂದೇ ಬಾ ने आ रहा है बार बार ये लोग चूती है எடப்பாடிக்கு मेरे दोस्तों मेरे भाइयों मेरे भाइयों, चार महीना पहले मैं वीडियो बनाया था जब बाबरी मस्जिद का फैसला हमारे विरोध आया था, हमारे विरोध, तभी मैंने कह दिया था कि यार पूरी दुनिया का बुरा वक्त चालू हो गया, अगर तुम कोरोना वायरस से बचना चाहते हो मेरे देशवासियों तो बाबरी मस्जिद हमारे हक में दो, हमारे हक में, तब कोरोना वायरस से तुम बच सकते हो। हमारा रब बहुत बड़ा है, हमारा रब बहुत बड़ा है मेरे देशवासियों, हमारे हक में हमारी बाबरी मस्जिद दे दो। और मुसलमान जितने भी पूरी दुनिया में सताए जा रहे हैं, पूरी दुनिया के हुकूमत से कह दूं कि मुसलमानों के ऊपर जुर्म बंद कर दो, कोरोना वायरस खत्म हो जाएगा। मुसलमानों के ऊपर जब तक जुर्म चलेगा, जब तक कोरोना वायरस खत्म नहीं हो सकता, पूरी दुनिया के डॉक्टर और पूरी दुनिया के साइंटिस्ट मिलकर भी इसको खत्म नहीं कर सकते। इसको खत्म सिर्फ मुसलमानों के ऊपर जुर्म खत्म हुआ, कोरोना वायरस खत्म हुआ, याद रखना याद। वेलकम टू इंडिया कोरोना वायरस। हमसे नागरिकता का सबूत मांगने वालों, मेरे रब की एनआरसी लागू हो गई है, अब वही फैसला करेगा कौन रहेगा
और कौन जाएगा। कौन मारा है बोली तो एक बार। मारा बड़ा बाबू, छोटा बाबू, दरोगा, इंस्पेक्टर सब मारा, सिपाही सब मारा। कौन थाना? हिंपुड़ी थाना। कहाँ से? रांची। रांची हिंपुड़ी थाना। बहुत मारा? बहुत मारा। एफआईआर किया? वो चलान कर रहा था। हाँ। पैसा भी लिया, हाई कोर्ट उसको कैंसिल किया कि उसको घर भेज दो ना, तुम लोग पैसा लेकर। हाँ बोलिए। हमको उठा के ले गया। और उसके बाद? उसके बाद ले आके बहुत माई बहन का गाड़ी बका, झोला बोला, दाढ़ी पकड़ के नोचा, बोला पानी मांगे तो बोला पेशाब देंगे। हाँ सर, उसी का देखिए लोजू कर रहे हैं, जबरदस्त एक पूरा रेड ब्लैक हो गया। वेलकम टू इंडिया कोरोना वायरस। हमसे नागरिकता का सबूत मांगने वालों, मेरे रब की एनआरसी लागू हो गई है, अब वही फैसला करेगा कौन रहेगा और कौन जाएगा। मुसलमानों की हिफाजत फरमा, अमित शाह को कीड़े पड़ो, उसे लखुआ मारो, उसका घर बर्बाद हो, उसका खानदान तबाह हो, बीजेपी सरकार बर्बाद हो, उनका पूरा खानदान तबाह हो, हमारे मुसलमानों की दुआ कबूल हो, अमित शाह को लखुआ मारो, मोदी को फांसी मारो, उसे 13 नमूने की बीमारी आओ। ಹಿಂದೂಗಳು ಏರ್ದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಂ ಅವ್ರು ಏರಕ್ಕೆ ಅಂದ? ನಿಮಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ, ನಮ್ ಹಿಂದೂಗಳು ಏರಕ್ ಬರಕ್ಕೆ ನೀವು ಮುಸ್ಲಿಂ ಅವನ್ಗೆ? ನೀನ್ ಮುಸ್ಲಿಂ ಅನ್ನು ಮುಸ್ಲಿಂ ಅವ್ರ ಏರದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ, ನೀವು ನಮ್ ತವನ ವ್ಯಾಪಾರ ಮಾಡ್ತೀರಾ, ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ, ಭಾರತ ನಿನ್ನ ತುಂಡ ತುಂಡ ಕತ್ತರಿಸಿನ ಅಂತ ಮಾತುಗಳು ಬೇರೆ ಆಡ್ತೀರಾ?
ನೀವ್ ಎನ್ಆರ್ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಕೊರೋನಾ ಜಿಹಾದ್ ಅನ್ನೋದ್ ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ. ಏನ್ ಹೇಳಿದ್ರು ಮಾಡ್ತಾ ಇರೋದ್ ನೀವು ದೇಶದಲ್ಲಿ ದೇಶದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ. ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ. ನಿಂತ್ಕೊ ಹತ್ರ ಬರಬೇಡ, ದೂರ ನಿಂತ್ಕೊ ಹತ್ರ ಬರಬೇಡ. ನೀವುಗಳು ಮಾಡೋ ಕೆಲಸದಿಂದ ಒಳ್ಳೆ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಒಳ್ಳೆಯವರು ಇದಾರೆ ಆಯ್ತಾ, ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ, ಡೈಲಿ ಅನ್ನ ತಿಂತಾರೆ ಮುಸ್ಲಿಮರು. ನೀವ್ ಮಾಡೋ ಒಂದು ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಈ ತರ ಕೆಲಸ ಮಾಡ್ತೀಯ ನೀವು? ಪ್ರೂಫ್ ಎಲ್ಲಿ ತೋರಿಸು? ಪ್ರೂಫ್ ಇಲ್ದಿರೋ ನೀನು ಇಂಡಿಯಾದಲ್ಲಿ ಎಂಗೋ ಇದೆಯಾ? ಆಧಾರ್ ಕಾರ್ಡ್ ಇಲ್ವೇನಾ? ವೋಟರ್ ಐಡಿ ಇಲ್ವೇನಾ? ಪ್ಯಾನ್ ಕಾರ್ಡ್ ಇಲ್ವೇನಾ? ನಿಂದೇನೇನು ಪ್ರೂಫ್ ಇಲ್ವೇನಾ? ತರ ಪ್ರೂಫ್ ಕ್ಯಾಬಿನ ಹೇ ಇಲ್ಲ, ನಾವೆಲ್ಲ ಇಟ್ಕೊಂಡ್ ಬರ್ಬೇಕು. ನೀನ್ ಇಲ್ಲಿ ಬಂದಿರೋನು ಇವಾಗಿರೋ ಇದ್ರಲ್ಲಿ ನೀನು ಏನು ಇಲ್ದಿರೋ ಬರಬೇಡ ಆಚೆ. ತರಕಾರಿ ಇದೆಯಲ್ಲ, ತರಕಾರಿನ ಎಲ್ಲ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ. ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ, ಕೈಗೆ ಕವರ್ ಹಾಕೊಳ್ಳಿ. ಓಹೋ, ಹಂಗಂದ್ರೆ ಇದು ಪಕ್ಕ ನಿಂತ್ಕೋ. ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ, ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ. ನಾವು ಕೆಟ್ಟದಂತೆ ಅವತ್ತು ಬಯಸಿಲ್ಲ, ನೀವು ಬಯಸ್ತಾರ. ಇಟೋಬಿದಾಗಿ ನಿನ್ ಹೆಸರೇನು? ಎಲ್ಲಿರೋದು ಅಣ್ಣ? ಸೈಡ್ ಬರ್ರಿ, ನಡಿ ಅಲ್ಲಿ ಮೂಲೆಗೆ ನಡಿ, ಮೂಲೆಗೆ ನಡಿ. ನಿನ್ ಹೆಸರೇನು? ಯಾವ ಏರಿಯಾ ನಿಂದು? ನೀನ್ ಏನಕ್ಕೆ ಬಂದಿದ್ಯಾ ಅಲ್ಲಿ ವ್ಯಾಪಾರ ಮಾಡಕ್ಕೆ? ಏನಕ್ಕೆ ಹಿಂದೂಗಳು ಏರ್ದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ? ನಿಮ್ಗೆ ಯಾಕೆ ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಮರು ಏರಕ್ಕೆ ಅಂದ? ನಿನಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ ನಮ್ಮ ಹಿಂದೂಗಳು ಏರಕ್ಕೆ ಬರಕ್ಕೆ? ನೀನ್ ಮುಸ್ಲಿಮನ್ಗೆ, ನೀನ್ ಮುಸ್ಲಿಮನ್ನು ಮುಸ್ಲಿಮರ ಏರದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ. ನೀವ್ ನಮ್ತವನ್ನ ವ್ಯಾಪಾರ ಮಾಡ್ತೀರಾ, ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ, ಭಾರತ ನಿನ್ನ ತುಂಡ ಕತ್ತರಿಸಿನ ಅಂತ ಮಾತುಗಳು ಬೇರೆ ಆಡ್ತೀರಾ. ನೀವ್ ಎನ್ಆರ್ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಕೊರೋನಾ ಜಿಹಾದ್ ಅನ್ನೋದ್ ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ. ಏನ್ ಹೇಳಿದ್ರು ಮಾಡ್ತಾ ಇರೋದ್ ನೀವು? ದೇಶದಲ್ಲಿ ದೇಶದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ. ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ. ನಿಂತ್ಕೋ ಹತ್ರ ಬರಬೇಡ, ದೂರ ನಿಂತ್ಕೋ ಹತ್ರ ಬರಬೇಡ. ನೀವುಗಳು ಮಾಡೋ ಕೆಲಸದಿಂದ ಒಳ್ಳೆ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಒಳ್ಳೆಯವರು ಇದಾರೆ ಆಯ್ತಾ, ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ, ಡೈಲಿ ಅನ್ನ ತಿಂತಾರೆ ಮುಸ್ಲಿಮರು. ನೀವ್ ಮಾಡೋ ಒಂದು ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಈ ತರ ಕೆಲಸ ಮಾಡ್ತೀಯ ನೀವು? ಪ್ರೂಫ್ ಎಲ್ಲಿ ತೋರಿಸು? ಪ್ರೂಫ್ ಇಲ್ದಿರೋ ನೀನು ಇಂಡಿಯಾದಲ್ಲಿ ಎಂಗೋ ಇದೆಯಾ? ಆಧಾರ್ ಕಾರ್ಡ್ ಇಲ್ವೇನಾ? ವೋಟರ್ ಐಡಿ ಇಲ್ವೇನಾ? ಪ್ಯಾನ್ ಕಾರ್ಡ್ ಇಲ್ವೇನಾ? ನಿಂದೇನೇನು ಪ್ರೂಫ್ ಇಲ್ವೇನಾ? ತರ ಪ್ರೂಫ್ ಕ್ಯಾಬಿನ ಹೇ ಇಲ್ಲ, ನಾವೆಲ್ಲ ಇಟ್ಕೊಂಡ್ ಬರ್ಬೇಕು. ನೀನ್ ಇಲ್ಲಿ ಬಂದಿರೋನು ಇವಾಗಿರೋ ಇದ್ರಲ್ಲಿ ನೀನು ಏನು ಇಲ್ದಿರೋ ಬರಬೇಡ ಆಚೆ. ತರಕಾರಿ ಇದೆಯಲ್ಲ, ತರಕಾರಿನ ಎಲ್ಲ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ. ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ, ಕೈಗೆ ಕವರ್ ಹಾಕೊಳ್ಳಿ. ಓಹೋ, ಹಂಗಂದ್ರೆ ಇದು ಪಕ್ಕ ನಿಂತ್ಕೋ. ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ, ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ. ನಾವು ಕೆಟ್ಟದಂತೆ ಅವತ್ತು ಬಯಸಿಲ್ಲ, ನೀವು ಬಯಸ್ತಾರ. ಇಟೋಬಿದಾಗಿ ನಿನ್ ಹೆಸರೇನು? ಎಲ್ಲಿರೋದು ಅಣ್ಣ? ಸೈಡ್ ಬರ್ರಿ, ನಡಿ ಅಲ್ಲಿ ಮೂಲೆ ನಡಿ, ಮೂಲೆ ನಡಿ. ನಿನ್ ಹೆಸರೇನು? ಯಾವ ಏರಿಯಾ ನಿಂದು? ನೀನ್ ಏನಕ್ಕೆ ಬಂದಿದ್ಯಾ ಅಲ್ಲಿ ವ್ಯಾಪಾರ ಮಾಡಕ್ಕೆ? ಏನಕ್ಕೆ ಹಿಂದೂಗಳು ಏರದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ? ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಮರು ಏರಕ್ಕೆ ಅಂದ? ನಿನಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ ನಮ್ಮ ಹಿಂದೂಗಳು ಏರಕ್ಕೆ ಬರಕ್ಕೆ? ನೀನ್ ಮುಸ್ಲಿಮನ್ಗೆ, ನೀನ್ ಮುಸ್ಲಿಮನ್ನು ಮುಸ್ಲಿಮರ ಏರದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ. ನೀವ್ ನಮ್ತವನ್ನ ವ್ಯಾಪಾರ ಮಾಡ್ತೀರಾ, ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ, ಭಾರತ ನಿನ್ನ ತುಂಡ ಕತ್ತರಿಸಿನ ಅಂತ ಮಾತುಗಳು ಬೇರೆ ಆಡ್ತೀರಾ. ನೀವ್ ಎನ್ಆರ್ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಕೊರೋನಾ ಜಿಹಾದ್ ಅನ್ನೋದ್ ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ. ಏನ್ ಹೇಳಿದ್ರು ಮಾಡ್ತಾ ಇರೋದ್ ನೀವು? ದೇಶದಲ್ಲಿ ದೇಶದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ. ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ. ನಿಂತ್ಕೋ ಹತ್ರ ಬರಬೇಡ, ದೂರ ನಿಂತ್ಕೋ ಹತ್ರ ಬರಬೇಡ. ನೀವುಗಳು ಮಾಡೋ ಕೆಲಸದಿಂದ ಒಳ್ಳೆ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಒಳ್ಳೆಯವರು ಇದಾರೆ ಆಯ್ತಾ, ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ, ಡೈಲಿ ಅನ್ನ ತಿಂತಾರೆ ಮುಸ್ಲಿಮರು. ನೀವ್ ಮಾಡೋ ಒಂದು ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ವರ್ಗಕ್ಕೆ ಕೆಟ್ಟ ಹೆಸರು ಬರುತ್ತೆ. ಈ ತರ ಕೆಲಸ ಮಾಡ್ತೀಯ ನೀವು? ಪ್ರೂಫ್ ಎಲ್ಲಿ ತೋರಿಸು? ಪ್ರೂಫ್ ಇಲ್ದಿರೋ ನೀನು ಇಂಡಿಯಾದಲ್ಲಿ ಎಂಗೋ ಇದೆಯಾ? ಆಧಾರ್ ಕಾರ್ಡ್ ಇಲ್ವೇನಾ? ವೋಟರ್ ಐಡಿ ಇಲ್ವೇನಾ? ಪ್ಯಾನ್ ಕಾರ್ಡ್ ಇಲ್ವೇನಾ? ನಿಂದೇನೇನು ಪ್ರೂಫ್ ಇಲ್ವೇನಾ?
तेरा प्रूफ क्या भी नहीं है ಅವೆಲ್ಲ ಇತ್ತೋ ಬರ್ಬೇಕು ನೀನ್ ಇಲ್ಲಿ ಬಂದಿರೋನು ಸುಮ್ ಸುಮ್ನೆ ಮಾರಕ್ ಬರ್ಬಾರ್ದು ಇವಾಗ ಸ್ಥಿತಿ ಇವಾಗ ಇರೋ ಇದ್ರಲ್ಲಿ ನೀನು ಏನು ಇಲ್ದಿರ ಬರ್ಬೇಡ ಆಚೆ ತರಕಾರಿ ಇದೆಯಲ್ಲ ತರಕಾರಿನ ಎಲ್ಲಾ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ ಕೈಗೆ ಕವರ್ ಹಾಕೊಳ್ಳಿ ಮಾಸ್ಕ್ ಮಾಡ್ತಾ ಇರೋದು ಓಹೋ ಹಂಗಂದ್ರೆ ಇದು ಪಕ್ಕ ನಿಂತ್ಕೋ ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ ಕೆಟ್ಟದಂತೆ ಅವತ್ತು ಬಯಸಿಲ್ಲ ನೀವು ಬಯಸ್ತಾರೆ ಟೋಪಿ ತೆಗಿ ನಿನ್ನ ಹೆಸರೇನು ಎಲ್ಲಿರೋದು ಅಣ್ಣ ಸೈಡ್ ಬರ್ರಿ ನಡಿ ಅಲ್ಲಿ ಮುಲೇ ನಡಿ ನಿನ್ನ ಹೆಸರೇನು ಯಾವ ಏರಿಯಾ ನಿಂದು ನೀನ್ ಏನಕ್ಕೆ ಬಂದಿದ್ಯಾ ಅಲ್ಲಿ ವ್ಯಾಪಾರ ಮಾಡಕ್ಕೆ ಏನಕ್ಕೆ ಹಿಂದೂಗಳು ಏರದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ ನಿಮ್ಗೆ ಯಾಕೆ ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಂ ಅವ್ರು ಏರಕ್ಕೆ ಅಂದ ನಿನ್ಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ ನಮ್ ಹಿಂದೂಗಳು ಏರಕ್ ಬರಕ್ಕೆ ನೀವು ಮುಸ್ಲಿಂ ಅವನ್ಗೆ ನೀನ್ ಮುಸ್ಲಿಂ ಅನ್ನು ಮುಸ್ಲಿಂ ಅವ್ರ ಏರದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ ನೀವ್ ನಮ್ತವನ ವ್ಯಾಪಾರ ಮಾಡ್ತೀರಾ ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ ಭಾರತ ನಿನ್ನ ತುಂಡ ಕತ್ತರಿಸ್ತೀನಿ ಅಂತ ಮಾತುಗಳು ಬೇರೆ ಆಡ್ತೀರಾ ನೀವ್ ಎನ್ ಆರ್ ಸಿ ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಇದು ಕೊರೋನಾ ಜಿಹಾದ್ ಅನ್ನೋದು ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ ಏನ್ ಹೇಳಿ ಮಾಡ್ತಾ ಇರೋದ್ ನೀವು ದೇಶದಲ್ಲಿ ದೇಶದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ ನಿಂತ್ಕೋ ಹತ್ರ ಬರಬೇಡ ದೂರ ನಿಂತ್ಕೋ ಹತ್ರ ಬರಬೇಡ ನೀವುಗಳು ಮಾಡೋ ಕೆಲ್ಸದಿಂದ ಒಳ್ಳೆ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ ಒಳ್ಳೆಯವರು ಇದಾರೆ ಆಯ್ತಾ ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ ಡೈಲಿ ಅನ್ನ ತಿಂತಾರೆ ಮುಸ್ಲಿಂ ಅವರು ನೀವು ಮಾಡೋ ಒಂದು ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ ಈ ತರ ಕೆಲಸ ಮಾಡ್ತೀಯ ನೀವು ಪ್ರೂಫ್ ಎಲ್ಲಿ ತೋರಿಸು ಪ್ರೂಫ್ ಇಲ್ದಿರೋ ನಿನ್ನ ಇಂಡಿಯಾದಲ್ಲಿ ಹೆಂಗೋ ಇದೆಯಾ ಆಧಾರ್ ಕಾರ್ಡ್ ಇಲ್ವೇನಾ ವೋಟರ್ ಐಡಿ ಇಲ್ವೇನಾ ಪ್ಯಾನ್ ಕಾರ್ಡ್ ಇಲ್ವೇನಾ ನಿಂದೇನೋ ಒಂದು ಪ್ರೂಫ್ ಇಲ್ವೇನಾ ತರ ಪ್ರೂಫ್ ಕ್ಯಾಬ್ ಇನ್ನೇ ಹೇ ಇಲ್ಲ ನಾವೆಲ್ಲ ಇಟ್ಕೊಂಡ್ ಬರ್ಬೇಕು ನೀನ್ ಇಲ್ಲಿ ಬಂದಿರೋನು ಸುಮ್ ಸುಮ್ನೆ ಮಾರಕ್ ಬರ್ಬಾರ್ದು ಇವಾಗ ಸ್ಥಿತಿ ಇವಾಗ ಇರೋ ಇದ್ರಲ್ಲಿ ನೀನು ಏನು ಇಲ್ದಿರ ಬರಬೇಡ ಆಚೆ ತರಕಾರಿ ಇದೆಯಲ್ಲ ತರಕಾರಿನ ಎಲ್ಲಾ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ ಕೈಗೆ ಕವರ್ ಹಾಕೊಳ್ಳಿ ಓಹೋ ಹಂಗಂದ್ರೆ ಇದು ಪಕ್ಕ ನಿಂತ್ಕೋ ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ ಕೆಟ್ಟದಂತೆ ಅವತ್ತು ಬಯಸಿಲ್ಲ ನೀವು ಬಯಸ್ತಾರೆ ಟೋಪಿ ತೆಗಿ ನಿನ್ನ ಹೆಸರೇನು ಎಲ್ಲಿರೋದು ಅಣ್ಣ ಸೈಡ್ ಬರ್ರಿ ನಡಿ ಅಲ್ಲಿ ಮುಲೇ ನಡಿ ನಿನ್ನ ಹೆಸರೇನು ಯಾವ ಏರಿಯಾ ನಿಂದು ನೀನ್ ಏನಕ್ಕೆ ಬಂದಿದ್ಯಾ ಅಲ್ಲಿ ವ್ಯಾಪಾರ ಮಾಡಕ್ಕೆ ಏನಕ್ಕೆ ಹಿಂದೂಗಳು ಏರದಲ್ಲಿ ನೀವ್ ಯಾಕೆ ಮೊನ್ನೆ ಆಶಾ ಕಾರ್ಯಕರ್ತರು ಹೊಡೆದಾಗ ನಿಮ್ ಜಮೀರ್ ಏನಂದ ನಿಮ್ಗೆ ಯಾಕೆ ಪರ್ಮಿಷನ್ ಕೊಟ್ಟಿದ್ದು ಮುಸ್ಲಿಂ ಅವ್ರು ಏರಕ್ಕೆ ಅಂದ ನಿನ್ಗೆ ಯಾವ ಮುಸ್ಲಿಂ ಯಾವ ಹಿಂದೂ ಹೇಳ ನಮ್ ಹಿಂದೂಗಳು ಏರಕ್ ಬರಕ್ಕೆ ನೀವು ಮುಸ್ಲಿಂ ಅವನ್ಗೆ ನೀನ್ ಮುಸ್ಲಿಂ ಅನ್ನು ಮುಸ್ಲಿಂ ಅವ್ರ ಏರದಲ್ಲಿ ವ್ಯಾಪಾರ ಮಾಡ್ಕೊಡ್ರಿ ನೀವ್ ನಮ್ತವನ ವ್ಯಾಪಾರ ಮಾಡ್ತೀರಾ ತಿರ್ಗಾ ನಮ್ ದೇಶಕ್ಕೆ ಕಣ್ಣ ಹಾಕ್ತೀರಾ ಭಾರತ ನಿನ್ನ ತುಂಡ ಕತ್ತರಿಸ್ತೀನಿ ಅಂತ ಮಾತುಗಳು ಬೇರೆ ಆಡ್ತೀರಾ ನೀವ್ ಎನ್ ಆರ್ ಸಿ ಸಿ ಆಪೋಸಿಟ್ ಮಾಡಕ್ ಹೋಗಿ ಡೆಲ್ಲಿ ಶಾಹೀನ್ ಬಾಗ್ ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಟೆರರಿಸ್ಟ್ ಇದು ಕೊರೋನಾ ಜಿಹಾದ್ ಅನ್ನೋದು ಮಾಡಿ ದೇಶ ಪೂರ ಹರಡ್ತಾ ಇದ್ದೀರಾ ಏನ್ ಹೇಳಿ ಮಾಡ್ತಾ ಇರೋದ್ ನೀವು ದೇಶದಲ್ಲಿ ದೇಶದ್ರೋಹಿ ಕೆಲಸ ನೀನ್ ಮಾಡ್ತಾ ಇದ್ದೀರಾ ನಿಮ್ಮಿಂದ ಒಳ್ಳೆ ಮುಸ್ಲಿಂ ಯಾರು ಕೆಟ್ಟ ಮುಸ್ಲಿಂ ಯಾರು ಗೊತ್ತಾಗ್ತಾರೆ ನಿಂತ್ಕೋ ಹತ್ರ ಬರಬೇಡ ದೂರ ನಿಂತ್ಕೋ ಹತ್ರ ಬರಬೇಡ ನೀವುಗಳು ಮಾಡೋ ಕೆಲ್ಸದಿಂದ ಒಳ್ಳೆ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ ಒಳ್ಳೆಯವರು ಇದಾರೆ ಆಯ್ತಾ ನಮ್ ಜೊತೆ ಅನ್ನ ತಿಂದಿರೋರು ಇದಾರೆ ಡೈಲಿ ಅನ್ನ ತಿಂತಾರೆ ಮುಸ್ಲಿಂ ಅವರು ನೀವ್ ಮಾಡೋ ಒಂದ್ ಕೆಟ್ಟ ಹೆಸರಿಂದ ಎಲ್ಲಾ ದೇಶದಲ್ಲಿರೋ ಎಲ್ಲಾ ಮುಸ್ಲಿಂ ಅವ್ರಿಗೂ ಕೆಟ್ಟ ಹೆಸರು ಬರುತ್ತೆ ಈ ತರ ಕೆಲಸ ಮಾಡ್ತೀಯಾ ನೀವು ಪ್ರೂಫ್ ಎಲ್ಲಿ ತೋರಿಸು ಪ್ರೂಫ್ ಇಲ್ದಿರೋ ನಿನ್ನ ಇಂಡಿಯಾದಲ್ಲಿ ಹೆಂಗೋ ಇದೆಯಾ ಆಧಾರ್ ಕಾರ್ಡ್ ಇಲ್ವೇನಾ ವೋಟರ್ ಐಡಿ ಇಲ್ವೇನಾ ಪ್ಯಾನ್ ಕಾರ್ಡ್ ಇಲ್ವೇನಾ ನಿಂದೇನೋ ಪ್ರೂಫ್ ಇಲ್ವೇನಾ ತರ ಪ್ರೂಫ್ ಕ್ಯಾಬ್ ಇನ್ನೇ ಹೇ ಇಲ್ಲ ನಾವೆಲ್ಲ ಇಟ್ಕೊಂಡ್ ಬರ್ಬೇಕು ನೀನ್ ಇಲ್ಲಿ ಬಂದಿರೋನು ಸುಮ್ ಸುಮ್ನೆ ಮಾರಕ್ ಬರ್ಬಾರ್ದು ಇವಾಗ ಇರೋ ಇದ್ರಲ್ಲಿ ನೀನು ಏನು ಇಲ್ದಿರ ಬರಬೇಡ ಆಚೆ ತರಕಾರಿ ಇದೆಯಲ್ಲ ತರಕಾರಿನ ಎಲ್ಲಾ ಮೋರಿಗೆ ಸೇರಿ ಯಾರನ್ನು ಉಪಯೋಗಿಸ್ಬೇಡ್ರಿ ಆ ತರಕಾರಿ ತಂದಿರೋದನ್ನ ಯಾರಂದ್ರೆ ಯಾರು ಟಚ್ ಮಾಡ್ಬೇಡಿ ಕೈಗೆ ಕವರ್ ಹಾಕೊಳ್ಳಿ ಓಹೋ ಹಂಗಂದ್ರೆ ಇದು ಪಕ್ಕ ನಿಂತ್ಕೋ ಮಾಸ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಕ ಇದೆ ಇದ್ರಲ್ಲಿ ಪಕ್ಕ ಮಾಸ್ಕ್ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಪಕ್ಕ ಇದೆ ಕೆಟ್ಟದಂತೆ ಅವತ್ತು ಬಯಸಿಲ್ಲ ನೀವು ಬಯಸ್ತಾರೆ
Welcome. This is Uwem here. This is how Bangalore Shivaji Nagar is. Everybody is putting false rumor that because of coronavirus, everything is shut down. Nothing is shut down. This is full. It is 12:24 in the night right now, and people are full here. See, this is Bangalore Shivaji Nagar. See, everybody is eating sheikh, fal. Everybody are living their life. There is no coronavirus, nothing. No caloria, nothing. Only sheikh, fal. This is beef market. This is beef market. This is Darga. See, Russell market. Everything, nothing is closed. Bangalore Muslims will never sudrafai. See this? Full rush, there's no place to go. Who told you that Bangalore is closed? Who told you this? Just pause it, then again take. See all of this. What? Everybody is there. Look at this. Look at show Bangalore. The crowd. See how much crowd is there. There's no place to go. People are dying here for sheath and fal. Nobody is scared about calorie. Nobody is scared about caloria. Nobody is scared about corona. Everybody is living their life. See this. This is Bangalore Shivaji Nagar. All false rumors people are spreading that Shivaji Nagar is closed down. Shivaji Nagar will never close down. Whatever happens, Shivaji Nagar is not going to close down. Please, don't listen to these rumors. Look at this crowd, look at it. Jesus. All sweets, sheesh. Hal, biryani, kebab, roti, paratha, khaima, everything are good. Bakery also is there. Everything is open. There's nothing closed. See, pan also you're getting. Nothing is closed. Chai also is there. Nothing is closed. Police is here, huh? Ah, here. Our kelsa or mada katara. Oh ho. ಜಗತ್ತ ನಿಮ್ಗ ಜಗತ್ತು ಗೊತ್ತಾಗಲ್ಲ ಏನ್ ನಡ್ತೀರಿ ನೀವು ಗಾಡ್ತಾನ ನೋಡ್ಕೊಂಡ್ ಬರ್ರಿ ಅವ್ರನ್ನ.
ಜೀವನ ಅಂದ್ರು ಒಂದ ನಿಮ್ದು ಒಂದ ಇಲ್ಲ ಪರಾಂಗಿಲ್ಲ ಸಾವುಕಾರ ಸಾವುಕಾರ ಪರಾಂಗಿಲ್ಲ ಮಾಲಿಂಪುರ್ ಊಟ ಹಿಂಗ್ ಬರ್ತೈತೆ ನಮಗ್ ಗೊತ್ತಿಲ್ಲ ಹತ್ತದ ಗಾಡಿ ಅಟ್ಟು ಅಟ್ಟು ಮಾಡಿದವ್ರ ನೀವ ಇದನ್ನ ಅಟ್ಟು ಇದನ್ನೆಲ್ಲ ನಮ್ ದೇಶ ಹಿಂಗ್ ಮಾಡಿದವ್ರ ನೀವ ಇದನ್ನ ಮತ್ತು ಮತ್ತು ಹಿಂಗ್ ಮಾಡಕತ್ತೀರ ಅಂದ್ರೆ ನಿಮ್ಗೆ ಎರಡು ತಿಂಡಿ ಇರ್ಬೇಕು ನಿಮ್ಗೆ ಗಾಡಿ ಹತ್ತಾರು ನೀವು ತಡ ಮಾಡಿದಷ್ಟು ಪಡೆದ್ ಕುಂದಿರ್ತಾ ನೋಡಿ ಗಾಡಿ ನಮ್ ಮಕ್ಕಳು ನೋಡಿದ್ರು ಹೇಳ್ರಿ ಸಾವುಕಾರ ಎಲ್ಲರಿಗೂ ಓದ್ ಹೋಗಿದ್ರು ಎಲ್ಲರೂ ಓದ್ ಹೋಗಿದ್ರು ನಮ್ ಮಕ್ಕಳು ನೋಡಿದ್ರು ಸಾವುಕಾರ ಇಲ್ಲ ಇದು ಕಾರ್ಯಕ್ರಮ ಮುಗುತ್ತಾರೆ ನಿಮ್ಮನ್ನ ಮನೆಯ ಬರಂಗಿಲ್ರಿ ಬರ್ತಾರ ನಿಮ್ದು ಜಿನಾಲೆ ಬೆಂಚು ಹೋತಾರೆ ನಿಮ್ ಶರಗಣ ಇದ ನಮ್ ಇಂಡಿಯಾ ಬರಾಕ ನಿಮ್ ಶರಗಣ ಸಾವುಕಾರ ನಮಗೆ ಎಲ್ಲಿ ಹೋಗಿತ್ತೀರಿ ಹೋಗಿರಿ ಡಬಲ್ 9 ಹೇಳ್ತಾನೆ ಅವ್ರನ್ನ ಅಲ್ಲ ಅಳಿಕೆ ಇರ್ಬೇಕು ಹದಿನೈದು ದಿವಸ ಮೇಣ ಅಲ್ಲ ಏನ್ ಬೇಕಾಗ್ತದೆ ಬರಬಾರ್ದು ಅಲ್ಲಿ ಬಂದ್ರೆ ಅಲ್ಲಿ
ಏನ್ ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಇವತ್ ಏನ್ ಕಾರ್ಯಕ್ರಮ ಇಟ್ಕೊಂಡಾರ ಮಾತಾಡಿ ನಿಮ್ಗೆ ಅರಿವು ಇಲ್ಲ ಬತ್ತಿ ಬತ್ತಿ ಎದಕ್ ಹಚ್ಚದೈತೆ ಈಗ ನಿಮ್ಮಿಂಗ್ರಸ್ ಏನಾಗೈತಿ ಏನ್ ನಾವ್ ಎತ್ತು ತಿರ್ಯಾಡಿ ಎದಕ್ ಹೋಗ್ಬೇಕು ವಯಸ್ಸಾದವ್ರಿಗೆ ಬೇಗ ಬರೋದು ಬನ್ನಿ ಹೋಗಿ ನಾವು ಪೊಲೀಸ್ ಮನೆ ಮನೆಗೆ ನೀವು ಕೇಳ್ತೀವಿ ಬನ್ನಿ ಸರ್ ಅವ್ರಿಗೆ ಬುದ್ಧಿ ಬೇರೆ ಹೇಳ್ತಾರೆ ಹೇಳಂತಾರಲ್ಲ ಮಾಡ್ತೀರಿ ವಿಡಿಯೋ ಲೈವ್ ಲೈವ್ ಇಡು ಫೇಸ್ಬುಕ್ ಲೈವ್ ಇಡು ರಾಮಸೇನೆ ಹಾಕಿ ಬರ್ತಾಳದು ತಡಿ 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 ಇದು ಸ್ಲಾಕ್ ಆ ಕಡೆ ಬಾ ಕಡೆ ತಳ್ಳಿ ತಳ್ಳಿ ಮುಗಿಲ ಮುಗಿಲ ಅದು ನಮಾಜ್ ಮಾಡಂತ ಯಾರು ಹೇಳ್ರಿ ನಿಮಗ ನಮಾಜ್ ಮಾಡಂತ ಯಾರು ಹೇಳ್ರಿ ನಿಮಗ ನಮಾಜ್ ಮಾಡಂತ ಯಾರು ಹೇಳ್ರಿ ಮಸೀದ್ಯಾಗ ಯಾರಿಗೆ ಪರ್ಮಿಷನ್ ಇಲ್ಲ ಯಾವ ಊರ ಮಾಡಕತ್ತಿಲ್ಲ ನೀವ್ಯಾಕೆ ಮಾಡಕತ್ತೀರಿ
ಅಲ್ಲ ನೀವ್ ಯಾಕೆ ಮಾಡಕತ್ತೀರಿ ಕರ್ಸಮ್ಮ ಡಿ ಎಸ್ ಪಿನ ಯಾವ ಊರ ಮಾಡಕತ್ತಿಲ್ಲ ನಮಾಜ್ ನೀವ್ ಯಾಕೆ ಮಾಡಕತ್ತೀರಿ ನೀವ್ ಯಾಕೆ ಮಾಡಕತ್ತೀರಿ ಮೂರ್ ದಿನ ನಿನ್ನೆ ಮುದಲ ಕರ್ಸ ನಮಾಜ್ ಮಾಡಿಲ್ಲ ನೀವು ನೀವ್ ಯಾವ ಊರಾಗೈತೆ ನಮಾಜ್ ಮಾಡೋದು ಯಾವ ಊರಾಗೈತೆ ನಿಮ್ಮಿಂದಾನ ಕೊರೋನಾ ಬಂದೈತೆ ನಮ್ ದೇಶಕ್ಕೆ ನಿಮ್ಮಿಂದಾನ ಬಂದಿದ್ದು ಕೊರೋನಾ ಗೊತ್ತಾ ನಮ್ಮೂರಿಗೆ ತರಿಸ್ಬೇಕಂತ ಮಾಡ್ರಿ ನಮಾಜ್ ಮಾಡೋದು ಇಲ್ಲ ಫಸ್ಟ್ ಆಫ್ ಆಲ್ ನೀವ್ ಯಾವ ಊರ್ಲಿಂದ ಬರಾಕತ್ತೀರಿ ಯಾವ ಊರು ಮತ್ತೆ ನಾಚಿಗೆ ಐತಿಲ್ಲ ನಿನ್ ಅರ್ವ ಐತಿಲ್ಲ ಇವ್ರ ಅನ್ನ ತಿಂದಿದ್ದಿಲ್ಲ ಏನಾಗೈತೆ ಗೊತ್ತೈತೆ ಇಲ್ಲ ಸ್ವಾಮಿ ಪೊಲೀಸ್ ಫೋನ್ ಹಚ್ಚು ಸ್ವಾಮಿ ಪೊಲೀಸ್ ಫೋನ್ ಹಚ್ಚು ನೀವು ಸಾಬ್ರಲ್ಲ ಇದಕ್ಕ ನೀವಲ್ಲ ಎಡ್ಡಿದಕ್ಕ ನೀ ಅಷ್ಟ ನಿಂತಕ ಯಾವ ಊರ ನಮಾಜ್ ಮಾಡೋದಿಲ್ಲ ನೀವು ನಮಾಜ್ ಮಾಡಕತ್ತೀರಿ ಇಲ್ಲಿ ಮನ ಮಾಡ್ಬೇಕ ಯಾರ ನಿಂತಿಲ್ಲ ಇನ್ನಿಂತಕ ಯಾವ ಊರಾಗಿಲ್ಲ ನಮಾಜ್ ಮಾಡದ ಯಾವ ಊರಾಗೈತೆ ತೋರ್ಸ್ ಪ್ರೂಫ್ ತೋರ್ಸ ಬದ್ಲೂರ ಚಪ್ಪಲ್ ತಗೊಂಡ್ ನೋಡ್ದಾರ ಒಡೆಮ್ಮ ಈಗ ನಿಮ್ಗ ಒಡೆಮ್ಮ ಬದ್ಲೂರ ಚಪ್ಪಲ್ ತಗೊಂಡ್ ನೋಡ್ದಾರ ಒಡೆಮ್ಮ ನಾಚಿಗೆ ಮಾನ ಮರ್ದೈತಿಲ್ಲ ಸ್ವಲ್ಪ ಆಯ್ತಾ ಇಲ್ಲ ಲಂಗ ಸೂಳ ಮಕ್ಕಳ ನಮ್ ಗುಡಿ ಮುಚ್ಚಿವಿ ಮತ್ತೆ ನಾಚಿಕ ನಿಮ್ ನಿಮ್ಗೆ ಅರ್ವ ಐತಿ ಸ್ವಲ್ಪ ದೇಶ ಏನ್ ನಡೆದಂತೆ ದೇಶದಾಗ ಏನ್ ನಡೆದ ಏ ಇಲ್ಲ ನಿಂತ್ಕ ನಮ್ ಗುಡಿಗೆಲ್ಲ ಮುಚ್ಚಿಲ್ಲ ಪೂಜೆ ಪುನಸ್ಕಾರ ಮಾಡಾಯ್ತವಾ ಏ ನಮಾಜ್ ಮಾಡಕತ್ತಾರ ಅಂತ ಹೇಳ ನಮಾಜ್ ಮಾಡಕತ್ತಾರ ಅಂತ ಹೇಳ ಸರ್ ಏನ್ ಸಂತಂಗ ಡೈರೆಕ್ಟ್ ಮಾಡಿದ ಇಡೀ ದೇಶ ಏನ್ ನಡುತ್ತೆ ಇಡೀ ದೇಶ ಏನ್ ನಡೆದತ್ತ ಏ ಅಲ್ಲೇ ನಿಂತ್ಕ ವಾಟೇರ ಜರ ಇಜ್ಜತ್ ಜರ ನೀ ವಾಟೇರ್ ಜರ ಇಡೀ ಇಡೀ ಊರ್ ಏನ್ ನಡೆದತ್ತೆ ನಮ್ ದೇವ್ರ ಗುಡಿಗೆ ಪರ್ಮಿಷನ್ ಐತಾ ಪರ್ಮಿಷನ್ ಐತಾ ಮಾಡ್ದ ಅದಕ್ಕೆ ಬಂದ್ವಿ ನಾವು ಸೆಂಟರ್ ಬಂದ್ವಿ ಮಾಡಿದ ನೀವತ್ತು ಏ ನಿಮ್ಮ ಚಂದಾಗಿ ಡೈರೆಕ್ಟ್ ಮಾಡಿದೆ ನಾವು ದೇಶ ಸಂತಂಗ ದೇಶ ಏನ್ ನಡತ್ತೆ ಆ ನಾಚಿಗೆ ಅನ್ನ ತಿಂದಿರ ಯಾವ್ ತಿಂದ ಅನ್ನ ತಿಂದ ಏ ಪರ್ಮಿಷನ್ ಐತಾ ಪರ್ಮಿಷನ್ ಲೆಟರ್ ಐತಾ ಏ ಲೆಟರ್ ಐತಾ ಪರ್ಮಿಷನ್ ಲೆಟರ್ ಐತೆ ನಿಮ್ದಲ್ಲ ನಮಾಜ್ ಮಾಡ್ತಿಲ್ಲ ನೀ ಮೋ ಲಂಗ ಸೋಳ ಮಕ್ಳ ಚಪ್ ಚಪ್ ತಗ ನೋಡ್ಬಿಡ್ತೀನಿ ಮೋ ಲಂಗ ಸೋಳ ಮಕ್ಳು ಇದು ಏನ್ ತುಣಿ ಮಾಡ್ತಿಲ್ಲ ನೀ ಮೋ ನಮಾಜ್ ಬಸುಡಿಗೆ ತುಂಡಿ ನಡತಾನ ದೇಶದಾಗ ಚಪ್ಪು ತಗ ಮಾಡಿ ನಿನ್ನ ಚಪ್ಪಲೆ ನಿಮ್ಮ ದೇಶದ ಏನ್ ಮಾಡ್ತಿಲ್ಲ ಬಸುಡಿಗೆ ಈಗ ಈ ಪಿ ಎಸ್ ಐ ಬರ್ತಾನೆ ಈಗ ಅರ್ಥಕ್ಕಂತ ಈಗ ತೋರಿಸ್ತೀನಿ ಎಲ್ಲ ಇಡೀ ಅದಕ್ಕೆ ಮಾಡೀನಿ